Hello everyone, I'm Amrita and welcome back to my channel. So let's just begin the day and let's go make some non-veg for the lunch. I just had my breakfast and let's begin the day. So hey, ಇವತ್ತು ನಾನು ನಿಮಗೆ ಹೇಳ್ಕೊಡ್ತೀನಿ ಹೆಂಗೆ ಚಿಕನ್ ಕಬಾಬ್ ಮಾಡೋದು. It's a general video. I'm just doing chicken kebab ಅದಕ್ಕೆ just thought of sharing the recipe with you people. So ನಾನು ಸಣ್ಣ ಕಟ್ ಮಾಡ್ಕೊಂಡಿದ್ದೀನಿ, ಇಷ್ಟು ಸಣ್ಣ ಪೀಸಸ್ ಕಟ್ ಮಾಡ್ಕೊಂಡಿದ್ದೀನಿ. ಈಗ ಒಂದು ಬೌಲ್ ತೊಗೊಂಡಿದ್ದೀನಿ. ಫಸ್ಟ್ ನಾನು ಏನು ಮಾಡ್ತೀನಿ, ಫುಲ್ ನೀರನ್ನ ನೀಟಾಗಿ ತೆಗೆದಾಕ್ಬಿಡ್ಬೇಕು. ಇದರಿಂದ ಜಾಸ್ತಿ ನೀರಿರೋದು ಬೇಡ, ಲೈಕ್ ನೀರಿರಿದ್ರೆ ಮಸಾಲ ಹಿಡಿಯೋಕ್ಕಿಲ್ಲ. ಸದ್ಯಕ್ಕೆ ದಿಸ್ ಇಸ್ ಆಲ್ ಮಮ್ಮಿ ಮೇಕ್ಸ್ ಲಿವರ್ ಏನಿಲ್ಲ, ಎಣ್ಣೆ ಹಾಕಿದ್ದಾರೆ, ಈರುಳ್ಳಿ ಕಟ್ ಮಾಡಿ ಹಾಕಿದ್ದಾರೆ, ಮೆಣಸಿನ್ಕಾಯಿ ಹಾಕಿದ್ದಾರೆ, ಅರಿಶಿನ ಹಾಕಿದ್ದಾರೆ, ಉಪ್ಪು ಹಾಕಿದ್ದಾರೆ, ಆ್ಯಂಡ್ ದೆನ್ ಶುಡ್ ಆಲ್ ದ ಲಿವರ್ ವಿಚ್ ಸಣ್ಣ ಕಟ್ ಆಗಿದ್ದಾರೆ. ದೋಸ್ ಮೆಣಸಿನ್ಕ ಸೊ ಲಿವರ್ ಊಟಿಲಿವರ್ ಆ್ಯಂಡ್ ಹಾಫ್ ಗಂಟೆ ಮಮ್ಮಿ ಬೇಯಿಸಬೇಕು. ಹಾಫ್ ಗಂಟೆ ಹಾಕಿದ್ರೆ ಬೇಯಿಸಬೇಕು, ಕಪ್ ಹಾಕಬೇಕು. ಲಿವರ್ ಆಯ್ತಾ ಇದೆ. ಸೊ ಅದಕ್ಕೆ ನಾನೀಗ ಏನು ಮಾಡ್ತೀನಿ, ಫಸ್ಟ್ ಒಂದು ನಾನು ನೀರಲ್ಲಿ ತೆಗ್ದಾಕ್ತಲ್ಲ, ತೆಗ್ದಾಕಿ ಆದಮೇಲೆ ಓಕೆ. ಸೊ ನಾನೀಗ ಜಿಂಜರ್ ಗಾರ್ಲಿಕ್ ಪೇಸ್ಟ್ ಹಾಕ್ತೀನಿ. ಜಿಂಜರ್ ಗಾರ್ಲಿಕ್ ಪೇಸ್ಟ್ ಜಾಸ್ತಿ ಅದು ಚೆನ್ನಾಗಿರ್ತದೆ, ತುಂಬಾ ಜಾಸ್ತಿ ಆಗುತ್ತೆ. ಈಗ ಅರಿಶಿನ ಹಾಕೋಣ. ಆ್ಯಂಡ್ ದೆನ್ ಮೆಣಸಿನ್ಕಾಯಿ ಪೌಡರ್, ತುಂಬ ಜಾಸ್ತಿ ತೊಗೊಳ್ತೀನಿ ನಾನು. ಮೆಣಸಿನ್ಕಾಯಿ ಪೌಡರ್ ಆಯಿತು, ಆಮೇಲೆ ಆಯಿತು, ಶುಂಠಿ ಬೆಳ್ಳುಳ್ಳಿ ಪೇಸ್ಟ್ ಆಯಿತು, ಅರಿಶಿನ ಆಯಿತು, ಮೆಣಸಿನ ಪೌಡರ್ ಹಾಕಿರ್ತೀನಿ. ಈಗ ನಾನು ಮೊಸರು ಹಾಕೊಳ್ತೀನಿ. ನಾನು ಫುಲ್ ತುಂಬ ಜಾಸ್ತಿ ಹಾಕ್ಬಾರ್ದು, ಸ್ವಲ್ಪ. ಏನಮ್ಮಿ ಓ ನಿಂದು ಒಳ್ಳೆ, ನಂದು ಕಬಾಬ್ ಮಾಡಬಾರ್ದು ನಾನು. ಇದಾಯಿತು, ಅದಕ್ಕೆ ಸ್ವಲ್ಪ ಉಪ್ಪು ಹಾಕೊಳ್ಳೋಣ. ಬಾ ಮಮ್ಮಿ ಸ್ವಲ್ಪ ನೋಡು. ಈಗ ಉಪ್ಪು ಹಾಕ್ಕೊಂಡೆ, ನಿಮಗೆ ಬೇಕಂದ್ರೆ ಮೊಟ್ಟೆನ ಹಾಕೋಬೋದು, ಬಟ್ ಈಗ ನಿಂಬೆಹಣ್ಣು ನಾನು ನಿಂಬೆಹಣ್ಣು ಹಾಕ್ಕೊಳ್ತೀನಿ. ಸೊ ನಿಂಬೆಹಣ್ಣು ಬೀಜ ತೆಗೆದಾಕ್ತೀನಿ. ಇಟ್ಸ್ ನಾಟ್ ಅ ಕುಕಿಂಗ್ ಚಾನಲ್, ಇಟ್ಸ್ ಜಸ್ಟ್ ಲೈಕ್ ಐ ಆಮ್ ಜಸ್ಟ್ ಕುಕಿಂಗ್. ಸೊ ನಾನು ಇದನ್ನ ಫುಲ್ ನೀಟಾಗಿ ಮಿಕ್ಸ್ ಮಾಡ್ಕೊಳ್ತೀನಿ. ಬೆಟರ್ ಟು ಗೋ ವಿತ್ ದ ಹ್ಯಾಂಡ್ಸ್. ಸೊ ಸ್ವಲ್ಪ ನೀಟಾಗಿ ನಾವು ಈಗ ಬೆಳಗ್ಗೆ ಮಾಡ್ಕೊಂಬಿಟ್ರೆ ನಾವು ಲೈಕ್ ಮಧ್ಯಾಹ್ನ ಗಂಟೆ ಇದನ್ನ ಲೈಕ್ ಜಸ್ಟ್ ಕ್ಲೋಸ್ ಫ್ರಿಜ್ಗೆ ಮಳಗ್ಬಿಟ್ರೆ ಸಾಕು. ಇದಕ್ಕೆ ಪೆಪ್ಪರು ಹಾಕೋಬೋದು. ಪೆಪ್ಪರು ಹಾಕೋಣ. ಲೆಟ್ ಇಟ್ ಜಸ್ಟ್ ಸ್ಟೇ. So here it is. It's done. So yeah, I'm done with this. Again, idli idu ಸ್ವಲ್ಪ like lunch time ಮಾಡುವಾಗ ನಾವು ಡೀಪ್ ಫ್ರೈ ಮಾಡೋದಷ್ಟೇ. ಸೊ this is how our garden look like. We have a hibiscus tree over there. Garden.
ಕಾಣಿಸ್ತಾ ಇಲ್ಲ ಅದು. ಹಾಂ ಏನಮ್ಮದು? ಅದೇನದು ಗೊಮಟೆ ಹಣ್ಣು? ವಿ ಆರ್ ಜಸ್ಟ್ ಗೋಯಿಂಗ್ ಡೌನ್. ನಿಮ್ದೇನೇ ಚಿಪ್ಪದ ಆಟ? ಇವ್ರು ಕರೆಕ್ಟಾಗಿ ಇವ್ರ ಜೊತೆ ಇವ್ರು ಕೊಡಬೇಕು, ಜಾಸ್ತಿ ಊಟ ಕೊಡ್ಬೇಕು ಇವ್ರಿಗೆ. ಈ ಬಿಡಡಿ ಪಾಪ ಅದು ಆಟ ಆಡ್ತಾ ಇತ್ತು. ಪಪ್ಪಾಯ ಗಿಡ ಇದು ಇದು ಅದ್ಯಾವ್ದು ಹೇಳಿ? ಇದು ಇದ್ಯಾವುದು? ಅದದು ಬಾಜಮ್ ನೋಡಿ, ಇಲ್ಲಿ ಸಗಣಿ ಆಗಿದೆ. ಬಾಜಮ್ ಗಿಡ ಕೈ ತೆಗಿದಾಡಿ ಥೂಲೆ ಸಕ್ಕತ್ತಾಗಿದೆ ಕಲರ್. ಆಮೇಲೆ ಇನ್ನೇ ಅಂತ ನಂಗೆ ಗೊತ್ತದು ಗಿಡ. ಇದು ಯಾವ್ದು ಹೇಳೋದು? ಇದು ದಿಸ್ ಒನ್ ಬೋಲು ಬಾ. ಇದು ಯಾವ್ದು ಹೇಳು? ಇದು ಬಳ್ಳಿ ಬರ್ತದೆ ನೋಡು, ಹೇಳು. ಹೀರೆಕಾಯಿ. ಇದೆಲ್ಲ ಈರುಳ್ಳಿ ಸಿಪ್ಪೆ. ಅದಿದಾ? ಇದು ಮೆಣಸಿನ್ಕಾಯಿ. ಗೊತ್ತು ಐ ನೋ ದಟ್. ಯಾವುದು ಬೆಳ್ಳ? ಇದಾ ಕುಂಬಳು ಬಳ್ಳಿ. ಎಲ್ಲಿ ಹೋಗ್ಬಿಟ್ಟು ಸೇರ್ಕೊಂಡಿದೆ. ಇದು ಯಾವ ಗಿಡ ಹೇಳು? ನಮ್ದು ಇದಿತ್ತಲ್ಲ ಈ ಗಿಡ, ಅಲ್ಲಿ ಉಂಟು. ಸರಿ, ದಾಸವಾಳ. ಅದು ದೊಡ್ಡ ದಾಸವಾಳ ಗಿಡ. ಇದೇ ನಮಗೆ ಜಾಸ್ತಿ ಹೂ ಸಿಕ್ಕೋದು. ಜಿಂಕು ಈಗ ಹೋದೈತೆ ನಮ್ಮ ಹತ್ರ, ಬಂದು ಈಗ ಬರೋದು ನಮ್ಮ ಹತ್ರ. ಯಾಕೆ? ಓಯ್ ಏನೋ ಬಂತು ಈಗ. ಅಲ್ಲೆಲ್ಲೋ ಯಾರೋ ಮನೇಲಿ ಕೂತ್ಕೊಂಡಿತ್ತು ತಿಕ್ಲು, ಇಲ್ಲಿ ಬಂದಿದೆ ಈಗ ನಮ್ಮ ಹತ್ರ. ವಿದೋ ವಾಂಟ್ ಯು ಗೋ ದಟ್ ಸೈಡ್. ಹೋಗಿ ಜಿಂಗ ಆ ಕಡೆ. ಚೆನ್ನಾಗಿ ತಿನ್ನೋದು, ಅರ್ಧ ಮಾಂಸ ತಿಂದಿದೆ ಅದು ಕೂತ್ಕೊಂಡು. ಏನೋ ವಿ ಹ್ಯಾವ್ ಕಮ್ ಟು ಇದು ನಮ್ಮ ಕೆಳಗಡೆನೂ ಸ್ವಲ್ಪ ಸ್ಪೇಸ್ ಇತ್ತಲ್ಲ, ಸೊಕ್ಕೆ ಮನೆಯಲ್ಲಿ ಗಿಡ ಹಾಕಿದ್ದಾರೆ. ಆ್ಯಂಡ್ ಇಲ್ಲಿಷ್ಟು ಗಿಡ ಬೆಳೆದುಂಟು. ಆ್ಯಂಡ್ ನೋಡಿ ಅಲ್ಲಿ ಜಿಂಗು ಎದ್ದಳ್ತು. ಒಂದು ಅದೇ ಎಲ್ಲ ಫುಲ್ ಗಿಡ ಹಾಕಿದ್ದಾರೆ. ಕೆಳಗಡೆ ಮನೆ ಖಾಲಿ ಉಂಟು, ಅವರೆಲ್ಲ ಖಾಲಿ ಇಲ್ಲ, ಲೈಕ್ ಅವರು ಕೇಳೋದವರು. ಅವ್ರು ಕೇಳಕ್ಕೆ ಹೋಗಿದ್ದಾರೆ. ಆ್ಯಂಡ್ ಇನ್ನೊಬ್ರು ಇಲ್ಲಿ ನೀರು ಕುಡಿತಾವ್ರೆ. ಅವ್ರಿಗೆ ದಾವಾಗ್ಬಿಟ್ಟು ಸುತ್ತಾಡಿ ತಿಂಡಿ ಮಾಡಿ. ಆ್ಯಂಡ್ ಇಲ್ಲಿ ಸ್ವಲ್ಪ ಮಮ್ಮಿಗೆ ಸಗಣಿಯಲ್ಲಿ ಹಾಕಿ ನೀರೆಲ್ಲ ಹಾಕಿ. ಹಾನೇ ಏನು? ಲಾಕ್ಡೌನ್ ಏನೋ ಮುಂದೆ ಆಗಿದೆ. ಇಟ್ಸ್ ಸ್ಟಿಲ್ May 17. ಸೊ May 17 ಅಂದರೆ ಬಟ್ ಸ್ವಲ್ಪ ಬೇಕ್ರೀಸ್ ಎಲ್ಲ ಓಪನ್ ಆಯ್ತಾರೆ ಅಂತ ಹೇಳ್ತಾ ಇದ್ದಾರೆ. ಸೊ ಲೆಟ್ಸ್ ಹೋಪ್ ಫಾರ್ ದ ಗುಡ್ ಆ್ಯಂಡ್ ಲೆಟ್ಸ್ ಎವ್ರಿಥಿಂಗ್ ಜಸ್ಟ್ ಗೆಟ್ ಫಿನಿಶ್ ಆ್ಯಂಡ್ ಲೆಟ್ಸ್ ಬಿ ಫ್ರೀ ಫ್ರಮ್ ಹೋಮ್. Bored of staying at home. Yeah. ತಗೋಬಲ್ಲಿ ಮಡಗಿಲಿ ವಾಪಸ್ಸು. ಯಾಕೆ ತಗೊಳ್ಬೋದು ಅಲ್ಲಿಗೆಲ್ಲ? ದೇವ್ರೆ.
ಸೊ ಇಲ್ಲೇನೋ ತಗಲ್ಬಿಟ್ಟಿದೆ, ಅದಕ್ಕೆ ಸ್ವೆಲ್ಲಿಂಗ್ ಆಗಿದೆ. ಸ್ವಲ್ಪ ಈಗ ನಾನು ವರ್ಕ್ ಮಾಡ್ತಿದ್ದೀನಿ. ಸ್ವಲ್ಪ ಕೆಲಸ ಮುಗ್ದು ಆದಮೇಲೆ ಸ್ವಲ್ಪ ಇದೆ ಕೆಲಸ, ಅದು ಮುಗ್ದು ಆದಮೇಲೆ ವಿಲ್ ಗೋ ವಾಚ್ ಮಹಾಭಾರತ್. Bring back memory. I guess ಮಳೆ ಬರ್ಬೋದು, and we have just come for the walk. Full ಮೋಡ ಮುಚ್ಚಿದೆ. And here is my mummy over there. She's walking and I'm sitting here. ನಾನು ಕೂತ್ಕೊಂಡಿದ್ದೀನಿ and she's walking. I just come to give company, and actually ಬ್ರೈಟ್ ಇಲ್ಲ ಇಲ್ಲಿ, ಲೈಕ್ ಕತ್ಲೆ ಉಂಟಲ್ಲ, ಅದಕ್ಕೆ ನಾನೀಗ ಟಾರ್ಚ್ ಲೈಟ್ ಆನ್ ಮಾಡಿದ್ದೀನಿ. So yeah, this is how quarantine days are going on. Night is like after dinner. We just come for the terrace and do a walk. I'm just ending my vlog over here. I'm gonna go sleep now. And yeah, ನಾಳೆ ನಿಮ್ಮನ್ನ meet ಮಾಡ್ತೀನಿ with new vlog. So I'll see you in the next vlog. Till then, take care. Bye bye.